नमस्कार वीक्षकरे सिटी न्यूज गे स्वागत नानु रानी खटवटे। 14 हेच्चु स्थानगळल्लि कांग्रेस गेलुवु निश्चित। केंद्र मत्तु राज्यदल्लिरुव बीजेपी सरकारगळु भ्रष्टाचार हागू रैत विरोधि नीतिगळन्नु जनर मुंदिट्टु चुनावणेयल्लि मत केळुत्तेवे एंदु धारवाड हावेरी गदग जिलेगळ विधान परिषत् क्षेत्रद कांग्रेस अभ्यर्थी सलीम अहमद हेळिदरु। अवरु नगरदल्लि जरुगिद सुद्दिगोष्ठियल्लि ई कुरितु मातनाडिदरु। सुद्दिगोष्ठियल्लि जिल्ला कांग्रेस अध्यक्ष जीएस पाटील, श्रीशैल पबिद्रूर, रामकृष्ण दोड्मनि, जीएस गडदेवर्मठ, आईएस पाटील, वासण कुरडगि मुंतादवरु उपस्थितरिद्दरु। ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಯುವಕರಿಗೆ ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಕೊಡ್ತೀನಿ ಅಂತ ಹೇಳಿದ್ರು। 15 ಲಕ್ಷ 15 ರೂಪಾಯಿ ಕೂಡ ಅಕೌಂಟ್ ಗೆ ಬಂದಿಲ್ಲ। 2 ಕೋಟಿ ಉದ್ಯೋಗ ಬಿಡಿ, 14 ಕೋಟಿ ಉದ್ಯೋಗ ಕೊಡಬೇಕಾಯಿತು। 14 ಕೋಟಿ ಉದ್ಯೋಗಗಳು ಯುವಕರು ಕಳ್ಕೊಂಡಿದ್ದಾರೆ। ಕರೋನಾ ಸಂದರ್ಭದಲ್ಲಿ 21 ದಿನಗಳಲ್ಲಿ ನಾನು ಮಹಾಮಾರಿಯನ್ನು ಓಡಿಸ್ತೀವಿ, ಚಪ್ಪಾಳೆ ತಟ್ಟಿ ಜಾಗತೆ ಬಾಸಿ ದೀಪ ಹಚ್ಚಿ ಅಂತ ಹೇಳಂತ ನರೇಂದ್ರ ಮೋದಿ ಅವರು ಮೊನ್ನೆ 1 ವರ್ಷ ರೈತರು ಬೀದಿಗೆ ಬಂದು ಹೋರಾಟ ಮಾಡಿ ಏನು 3 ಮಸೂದೆಗಳಿತ್ತು, ರೈತ ವಿರೋಧಿ ಮಸೂದೆಗಳು, ಅದು ಮೈತ್ರಿಕ ಮಾರ್ಕ, ಅದನ್ನ ವಾಪಸ್ ತಕೊಳ್ಳಿ ಅಂತ ನಿರಂತರವಾಗಿ ಇಡಿ ದೇಶದಂತ ರೈತರು ಹೋರಾಟ ಮಾಡ್ತಾ ಇದ್ದರು ಕೂಡ नरेंद्र मोदी अर्थ आगे। राहुल गांधी नायकत्व में सुमार 1 वर्ष ना हेल्ता होराटी इन तपु तगीरी अंत कूड़ा 1 वर्ष नर सन्मान्य नरेंद्र मोदी के ज्ञानोदय आगे। 1 वर्ष नर मंडुतन हठमारीतन नाने सर्वस्व अद विचार हेतर अहम ब्रह्मास्मि अंत नाने ब्रह्म गेंगे कोने सोतु कायदे वापस तक कई मुग्द क्षमेलस नरेंद्र मोदी रैतर होराट के दुड शक्ति केस रैतर होराट के बग्गे दुर्दैव इवर हठद सुमार 7 जन रैतर सत्तर असत परिवार कथे ऐन आ रैतर हुतात्मर आ रैतर सन्मान्य नरेंद्र मोदी कोलेगड़कर सरकार अब राज्य सरकार केंद्र सरकार कूड़े 25 लक्ष कनिष्ठ अवरिगे असत्तंत परिदार कोडबेकु अंत नानु ओत्ताय कूड नानु माड्ता इद्दीनि। अदे रीति राज्य सरकार ई सरकार के गोत्तु गुरि इल्ल, इदोंदु निर्जीव सरकार, ई सरकार जीवंत इल्ल। करोना संदर्भदल्लि तावु नोडिद्रि इडी राज्यदल्लि हास्पिटल्गळल्लि बेड् इल्ल, मेडिसिन् इल्ल, वेंटिलेटर् इल्ल, ಹೆಣ ಎತ್ತಕ್ಕೆ ಜನ ಇಲ್ಲ। ಈ ಸರ್ಕಾರಕ್ಕೆ ಮಾನವತೆ ಇದೆಯಾ? ಆದು ಕುರ್ಚಿಗಾಗಿ ಕಚ್ಚಾಟ ಮಾಡೋದು ಮೊದಲೇ ಅಲ್ಲೇ ಎಣ್ಣೆಯಲ್ಲೇ ಜನ ಉತ್ತರ ಕೊಡ್ತಾರೆ। ಜನ ಯಾವ ರೀತಿಯಲ್ಲಿ ಆ ಕರೋನಾ ಸಂದರ್ಭದಲ್ಲಿ ಹಿಡಿ ಶಾಪ ಈ ಸರ್ಕಾರಕ್ಕೆ ಹಾಕಿದ್ದಾರೆ, ಇದೆಲ್ಲ ವಿಚಾರಗಳನ್ನು ಹಾಗೂ ರಾಜ್ಯದಲ್ಲಿ ಇರುವಂತಹ ಭ್ರಷ್ಟಾಚಾರದ ಸರ್ಕಾರ ಇವತ್ತು ಇಡೀ ರಾಜ್ಯದಲ್ಲಿ ಮಳೆ ಬಿಂದು ಜನ ಕಂಗಾಲಾಗಿದ್ದಾರೆ, ರೈತರು ಕಷ್ಟದಲ್ಲಿದ್ದಾರೆ, ಆದರೂ ಕೂಡ ಈ ಸರ್ಕಾರಕ್ಕೆ ಮಾನವತೆ ಇಲ್ಲ। ಕೂಡಲೇ ಅವರ ಪರಿಹಾರವನ್ನು ಬಿಡುಗಡೆ ಮಾಡಬೇಕು, ಅವರ ಕಷ್ಟಗಳಿಗೆ ಧಾವಿಸಬೇಕು, ಎಲ್ಲ ಜಿಲ್ಲಾ ಮಂತ್ರಿಗಳು ಅವರ ಜಿಲ್ಲೆಗಳಿಗೆ ಹೋಗಬೇಕು, ಈ ಕಷ್ಟ ಸಮಯದಲ್ಲಿ ಅವರಿಗೆ ಸಹಾಯ ಮಾಡುವಂತ ಕೆಲಸ ಮಾಡಬೇಕು ಅಂತ ನಾನು ಒತ್ತಾಯ ಕೂಡ ಮಾಡ್ತಾ ಇದ್ದೀನಿ। ಒಟ್ಟಾರೆ ಚುನಾವಣೆಯಲ್ಲಿ ಈ ಎಲ್ಲ ವಿಚಾರಗಳನ್ನು ಚರ್ಚೆ ಮಾಡಿ ನಮ್ಮ ಸದಸ್ಯರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ। ಇವತ್ತು ಯಾಕೆ ಅವರಿಗೆ ಓಟ್ ಹಾಕಬೇಕು? ಪೆಟ್ರೋಲ್ 100 ರೂಪಾಯಿ ಮಾಡಿದಕ್ಕೆ ಓಟ್ ಹಾಕಬೇಕಾ? ಬಿಜೆಪಿ ಅವರಿಗೆ ಡೀಸೆಲ್ ಬೆಲೆ 100 ರೂಪಾಯಿ ಹೋಗಿದ್ದಕ್ಕೆ ಓಟ್ ಹಾಕಬೇಕಾ? ಗ್ಯಾಸ್ ಬೆಲೆ 400 ರಿಂದ 1000 ಕ್ಕೆ ಹೋಗಿದೆ, ಅದಕ್ಕೆ ಓಟ್ ಹಾಕಬೇಕಾ?
भ्रष्टाचार अब आरोप ना भ्रष्टाचार अद्क ओट हाँ बेका ना युवक उद्योग अद्कि जन ओट हाँ बेका रैतर बड़वे ऐन 15 लक्ष हाँती अगले अद्कि ओट हाँ बेका अथवा 50 लक्ष जन सत्तार निर्माण संपूर्ण विफल सरकार के ओट हाँ बेका सरकार ओट कड़ता नैतिक हकन कल्कोबिटे आ हिन्नेलेयल्लि नावु अदे रीति केंद्र सरकार इवत्तु नानु बहळ दुःखद हेळबेकागुत्तदे नावु 25 एंपिगळिद्दारे केंद्र 4 मंत्रिगळु 5 जन मंत्रिगळिद्दारे अदे राज्यक्के बरंत हण इवत्तु कोट्टंतह अल्लि संपूर्णवागि विफलत आगिद्दारे इवत्तु मोन्ने 4-5 मंत्रिगळु जन आशीर्वाद यात्रे माड्तीनि अंत होरटिद्दारे नाचिके आगबेकु आशीर्वाद नीवु इवत्तु राज्यक्के बरंतह एल्ल हण राज्य के अनुदान तत्व जन आशीर्वाद मातरे ताव इलादे राज्य जन इवर विरुद्ध आक्रोश यात्रे संदर्भ बरते चुनावी ना कांग्रेस पक्ष के जन आशीर्वाद मातन विश्वास इत हाद चुनाव ना 14 सीट ऐद्वी इस 14 जास्ती सीट ना ऐलती विश्वास व्यक्तपड़ता राज्यवत राज्य कांग्रेस पक्ष अले बंद यू असेंब्ली चुनाव बंद कूड़ा ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ ಅಂತ ನಾನು ವಿಶ್ವಾಸವನ್ನು ವ್ಯಕ್ತಪಡಿಸುತ್ತೇನೆ. ಎರಡನೇದಾಗಿ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ 21ನೇ ತಾರೀಕು ಜನಜಾಗೃತಿ ಅಭಿಯಾನ ಕೂಡ ತುಮಕೂರಿನಿಂದ ನಾವು ಹಮ್ಮಿಕೊಂಡಿದ್ವಿ. 10 ದಿನಗಳ ಕಾಲ ಇದೇ ವಿಚಾರವಾಗಿ ಇಡೀ ರಾಜ್ಯದಂತ ಅಖಿಲ ಭಾರತ ಕಾಂಗ್ರೆಸ್ ಕಮಿಟಿ ಒಂದು ಕಾರ್ಯಕ್ರಮ ಕೊಟ್ಟಿದ್ದು ಜನಜಾಗೃತಿ ಅಭಿಯಾನ ಅದನ್ನ ಲಾಂಚ್ 21 ತಾರೀಕು ತುಮಕೂರಲ್ಲಿ ಮಾಡಿದೀವಿ. 30ನೇ ತಾರೀಕುವರೆಗೂ ಇಡೀ ರಾಜ್ಯದಂತ ಕಾಂಗ್ರೆಸ್ ಪಕ್ಷದ ಯುಪಿಎ ಸರ್ಕಾರ ಸಾಧನೆಗಳು ಕಾಂಗ್ರೆಸ್ ಪಕ್ಷದ ಸಿದ್ಧ ವಿಚಾರಧಾರೆಗಳು ಹಾಗೂ ಈ ಎರಡು ಸರ್ಕಾರದ ವೈಫಲ್ಯಗಳ ಬಗ್ಗೆ ಜನಗೆ ತಿಳಿಸುವಂತ ಕೆಲಸ ನಾವು ಮಾಡ್ತೀವಿ. ಹೋದ 14ನೇ ತಾರೀಕು ಪಕ್ಷ ಸಂಘಟನೆಯ ಹಿನ್ನೆಲೆಯಲ್ಲಿ ಇಡೀ ರಾಜ್ಯದಂತ ನಾವು ಮೆಂಬರ್ಶಿಪ್ ಡ್ರೈವ್ ಅನ್ನು ಲಾಂಚ್ ಮಾಡಿದೀವಿ. 14ನೇ ತಾರೀಕು ಸುಮಾರು 50 ಲಕ್ಷ ಮೆಂಬರ್ಸ್ ಅನ್ನು ಮಾಡಂತ ಟಾರ್ಗೆಟ್ ಅನ್ನು ಇಟ್ಟಿದ್ದೀವಿ. ಪ್ರತಿಯೊಂದು ಬೂತಲ್ಲೂ ಕೂಡ ಕಮಿಟಿಗಳ ಮೂಲಕ ಮೆಂಬರ್ಶಿಪ್ ಮೂಲಕ ಕಾಂಗ್ರೆಸ್ ಪಕ್ಷವನ್ನು ಮಾಸ್ ಬೇಸ್ ಇಂದ ಕೇಡರ್ ಪಕ್ಷ ಮಾಡಕ್ಕೆ ನಾವು ಸಂಪೂರ್ಣ ತಯಾರಾಗಿದ್ದೀವಿ. ಈ ಕೇಡರ್ ಮೂಲಕ ಮುಂದಿನ ಚುನಾವಣೆ ನಾವು ಮಾಡ್ತೀವಿ. ಕಾಂಗ್ರೆಸ್ ಗೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಲು ಬಯಸ್ತಾ ಇದ್ದೀನಿ. 72ನೇ ಸಂವಿಧಾನ ಸಮರ್ಪಣಾ ದಿನಾಚರಣೆ ಗದಗ ಜಿಲ್ಲಾ ಆಟೋ ಚಾಲಕರ ಮತ್ತು ಮಾಲಕರ ಸಂಘದಿಂದ 72ನೇ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನ ಸಂಘದ ಕಚೇರಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವುದರ ಮೂಲಕ ಆಚರಿಸಲಾಯಿತು. ಜಯಂತಿಯನ್ನ ಇಡೀ ರಾಷ್ಟ್ರದಂತ ರಾಜ್ಯದಂತ ಈ ಸರ್ಕಾರಿ ಅಧಿಕಾರಿಗಳು ಆ ಎಲ್ಲಾ ಇಲಾಖೆಗಳಲ್ಲಿ ಮಾಡತಕ್ಕಂತ ಏನು ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ಮಾಡಿದಂತ ದಿನಗಳನ್ನ ನಾವೆಲ್ಲರೂ ಮೆಲುಕು ಹಾಕೋತಾ ಹೋದ್ರೆ ಪ್ರತಿಯೊಂದು ದಿನನೂ ಅವರ ಜೀವನದಲ್ಲಿ ಪ್ರತಿಯೊಂದು ದಿನದಲ್ಲಿ ಒಂದೊಂದು ಕೆಲಸ ಕಾರ್ಯಗಳು ಕ್ಯಾಲೆಂಡರ್ ಸಿಕ್ಕಿತ್ತು. ಅದು ಹಿಂದಿಯಲ್ಲಿ ಇತ್ತು. ಆ ಕ್ಯಾಲೆಂಡರ್ ಅಲ್ಲಿ ನೋಡಿದ್ರೆ ಪ್ರತಿಯೊಂದು ದಿನ ನೀರಿಗಾಗಿ ಹೋರಾಟ ಮಾಡಿದ್ರು, ಮಹಿಳೆಯರಿಗಾಗಿ ಹೋರಾಟ ಮಾಡಿದ್ದಾರೆ. ಆಮೇಲೆ ಮುಂದುವರೆದ ಜನಾಂಗದವರಿಗೆ ಏನಾದರೂ ತೊಂದರೆ ಆದಾಗ ಯಾವ ರೀತಿ ನಾವು ಅದನ್ನು ಸರಿಪಡಿಸ ಒಂದು ದಿನನೂ ಪ್ರತಿಯೊಂದು ತಮ್ಮ ಹೋರಾಟದ ರೂಪರೇಷೆಗಳನ್ನ ಆ ಕ್ಯಾಲೆಂಡರ್ ಅಲ್ಲಿ ಇರ್ತಕ್ಕಂಥದ್ದನ್ನು ನಾನು ಓದಿದೆ. ಅದೇ ರೀತಿಯಾಗಿ ಕೂಡ ಇವತ್ತು ಏನು ಸಂವಿಧಾನ ಜಾರಿ ಆಯಿತು, ಜಾರಿ ಆದ ನಂತರ ವಿಜಂಬಣೆಯಿಂದ ಅದನ್ನ ಸಮರ್ಪಣೆ ಮಾಡಿ ಇವತ್ತಿಗೆ 72 ವರ್ಷಗಳ ಕಳೆದಿವಿ. ಅದರ ಜೊತೆಗೆ ಒಂದು ನಾವು ಇನ್ನೊಂದು ವಿಷಯದನ್ನ ಕೇಳಿದ್ದೆ ಏನಂತಂದ್ರೆ ಕೇವಲ ಅಂಬೇಡ್ಕರ್ ಅವರನ್ನ ನಾವಷ್ಟೇ ಆಚರಣೆ ಮಾಡ್ತೀವಿ, ಮುಂದೊಂದು ದಿನ ಯಾರು ಅಂಬೇಡ್ಕರ್ ಅವರು ತಿಳ್ಕೊಂಡಿಲ್ಲ, ಅವರು ಅಂಬೇಡ್ಕರ್ ಅವರು ಒಂದಿನ ನಮ್ಮಿಂದ ಕಿತ್ಕೋತಾರ ಅಂತಕ್ಕಂತ ಮಾತನ್ನ ಇನ್ನು ನಮ್ಮನ್ನ ಮರೆಮಾಚಕತ್ತಿದ್ರು. ಆದ್ರೆ ಇವತ್ತು ಏನಾಗಿದೆ ಅಂದ್ರೆ ಅವರು ತಿಳ್ಕೊಂಡು ಅವರನ್ನ ಅಂಬೇಡ್ಕರ್ ಅವರು ನಮ್ಮ ಕಡೆಯಿಂದ ಹೆಚ್ಚು ಅವರು ಅರ್ಥ ಮಾಡ್ಕೊಂಡು ಆ ಅರ್ಥದ ಹಿನ್ನೆಲೆಯಾಗಿ ಆ ನಿಟ್ಟಿನೊಳಗ ನಾವು ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಹೀಗಾಗಿ ಏನು ಸತತವಾಗಿ ಒಂದಲ್ಲ ಒಂದು ರೀತಿಯಿಂದ ಇಂತ ಯುವಪಡೆ ಮುಖಂಡರಿದ್ದೀರಿ, ನಿಮಗೆಲ್ಲರಿಗೂ ಇವತ್ತು ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಈ ಸಂವಿಧಾನ ಸಭಾದ ಒಂದು ಸಮರ್ಪಣಾ ಒಂದು ವಿಚಾರವನ್ನ
ತಾವೆಲ್ಲರೂ ಕೇಳ್ಕೊತಾ ಸಂವಿಧಾನವನ್ನು ರಚನೆ ಮಾಡಿ ನಾವು ಕೂಡ ಮುಂದಿನ ನಿರ್ಮಾಣಗಳಲ್ಲಿ ಒಳ್ಳೆಯ ವಿಚಾರದೊಂದಿಗೆ ಆಶಯಂತೆ ಅವರ ಸಂವಿಧಾನವನ್ನು ಮುನ್ನಡೆಸಿಕೊಂಡು ಹೋಗುತ್ತೇವೆ ಅಂತ ಇವತ್ತು ಸಂವಿಧಾನ ಸಮರ್ಪಣ ದಿನಾಚರಣೆ ಅಂಗವಾಗಿ ನಾವು ಪ್ರತಿಜ್ಞೆಯನ್ನು ಮಾಡುವ ಮೂಲಕ ಸಂವಿಧಾನ ಸಮರ್ಪಣಾ ದಿನವನ್ನು ಆಚರಣೆ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಗದಗ ಜಿಲ್ಲಾ ಆಟೋ ಚಾಲಕರ ಮತ್ತು ಮಾಲಕರ ಸಂಘದ ಅಧ್ಯಕ್ಷರಾದ ವಿಜಯ ಕಲ್ಮನಿ, ಉಪಾಧ್ಯಕ್ಷರಾದ ಮಂಜುನಾಥ ಗಸಿಮನಿ, ಸತೀಶ್ ಹುಲಿ, ಹನುಮಂತಪ್ಪ ಗೆಜ್ಜಳ್ಳಿ, ರಮೇಶ್ ಹರಿಜನ್, ರಫೀಕ್ ಜಮಾಲ್ ಖಾನ್, ಮೈಲಾರಪ್ಪ ಚಳ್ಮರದ, ಕರ್ನಾಟಕ ಮಾದಿಗ ಸಂಘರ್ಷ ಸಮಿತಿ ಗದಗ ಜಿಲ್ಲಾಧ್ಯಕ್ಷರಾದ ರಾಘವೇಂದ್ರ ಪರಸಪ್ಪ ಪರಾಪುರ, ಸಿದ್ದಣ್ಣ ದ್ಯಾವಣಸಿ, ಬಸು ಕುರುಗೋಡ, ಚಂದ್ರ ಮುಂಡರ್ಗಿ, ರಫೀಕ್ ಲಕುಂಡಿ, ಗಾಳೆಪ್ಪ ಹಳೆಮನವರ್, ಮಲಿಕ್ ಸಂಗಾಪುರ್, ವೆಂಕಟೇಶ್ ದಾನ್ಶೂರ್, ಜೀವನ್ ಪರಾಪುರ್, ಗಿರೀಶ್ ಜಕ್ಲಿ ಮುಂತಾದವರು ಉಪಸ್ಥಿತರಿದ್ದರು. 72ನೇ ಸಂವಿಧಾನ ದಿನಾಚರಣೆ ಹಾಗೂ ಸನ್ಮಾನ ಕಾರ್ಯಕ್ರಮ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗದಗ ಜಿಲ್ಲೆ ಡಾ ಬಿಆರ್ ಅಂಬೇಡ್ಕರ್ ಅಧ್ಯಯನ ಕೇಂದ್ರ ಗದಗ ಜಿಲ್ಲೆ ಕರ್ನಾಟಕ ದಲಿತ ವಿದ್ಯಾರ್ಥಿ ಒಕ್ಕೂಟ ಗದಗ ಜಿಲ್ಲೆಯ ವತಿಯಿಂದ 72ನೇ ಸಂವಿಧಾನ ದಿನಾಚರಣೆ ಹಾಗೂ ಸಾಧಕರಿಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ನಗರದ ತೋಂಟದಾರ ಕಲ್ಯಾಣ ಕೇಂದ್ರದಲ್ಲಿ ಶುಕ್ರವಾರ ಜರುಗಿತು. ಸಂವಿಧಾನ ದಿನಾಚರಣೆಯ ಉದ್ಘಾಟನೆ ಕಾರ್ಯಕ್ರಮ ಮಾನ್ಯ ಎಂ ಸುಂದರೇಶ್ ಬಾಬು, ಕರ್ನಾಟಕ ಸಂಘರ್ಷ ಸಮಿತಿ ಗದಗ ಜಿಲ್ಲೆ ನಾನು ಒಕ್ಕೂಟದಲ್ಲಿ ಇರಲಿಲ್ಲ. ಈ ದೇಶದ ಬಹುಜನರ ಬಹುಧರ್ಮೀಯ ಜನತೆಯನ್ನು ಹೊಂದಿರತಕ್ಕಂಥ ಈ ದೇಶಕ್ಕೆ ಒಂದು
ಸಂವಿಧಾನವನ್ನ ಹಿರಿಯರು ಮಹಾತ್ಮ ಗಾಂಧೀಜಿ ಅವರ ಒಂದು ನೇತೃತ್ವದಲ್ಲಿ ಹಲವಾರು ಪಂಚಾಯತ್ಗಳು ಯಾರಿಗೆ ಈ ಜವಾಬ್ದಾರಿ ಕೊಟ್ಟು ಸರಿ ಆಗಿಲ್ಲೋ ಅಂತ ಯೋಚನೆ ಮಾಡಬೇಕಂತ ಅವತ್ತಿನ ಸಂದರ್ಭದಲ್ಲಿ ಅವತ್ತಿನ ಕಾಲದಲ್ಲಿ 30 ರೂಪಾಯಿ ಭಾರತಕ್ಕೆ ಒಂದು ಹೆಚ್ಚಿ ಆಗಿರತಕ್ಕಂತ ಆಡಳಿತವನ್ನ ಕೊಡುವುದು ಯಾರಿಂದ ಸಾಧ್ಯ ಅಂತ ಯೋಚನೆ ಮಾಡಿದಾಗ ಕಂಡುಕೊಂಡಿರತಕ್ಕಂತ ಎಲ್ಲರ ನಸುಕ್ಕೆ ವ್ಯಕ್ತಿ ಅಂದ್ರೆ ಬಾಬಾ ಕೃಷ್ಣಮಾಚಾರ್ಯ ಬರ್ತಾರೆ ಅಯ್ಯಂಗಾರ್ ಬರ್ತಾರೆ ಏನೆಲ್ಲ ಬರ್ತಾರೆ ಸನ್ಮಾನ ನಮ್ಮ ಚಂದ್ರಪ್ರಸಾದ್ ಮಾತಾಡ್ತಾರೆ ನಮಗೂ ಸರ್ ಹೇಳ್ತಾರೆ ನಮಗೆ ಆದ್ರೆ ಆ ಸಂದರ್ಭದಲ್ಲಿ ಮನುಷ್ಯನಂತ ನಮ್ಮನ್ನ ಕಂಡಿಲ್ಲ ನಾವು ಊರಲ್ಲಿ ಸಂಚರಿಸಬೇಕನ್ನೋದಾದ್ರೆ ಮುಖಕ್ಕೆ ಗಡಿಗೆ ಕಟ್ಕೋಬೇಕು ಹಿಂದುಗಡೆ ಕಸಬಾರಿಗೆ ಕಟ್ಕೋಬೇಕು ಬಂಧುಗಳೇ ಇವ ದಲಿತ ಅಂತಕ್ಕಂಥ ಗುರ್ತೆ ಹಿಡಿಲಿಕ್ಕೆ ಕೈಯಲ್ಲಿ ಕರಿದಾರ ಅಥವಾ ಕೊಳ್ಳಲ್ಲಿ ಕರಿದಾರ ಕಟ್ಕೋಬೇಕು ಅದು ಮಧ್ಯಾಹ್ನ ಮಂಡ ಮಂಡ ಬಿಸಿಲಿನಲ್ಲಿ ನಾವು ಹೊರಗಡೆ ಬರಬೇಕು ಕಾರಣ ಇಷ್ಟೇ ನಮ್ಮ ನೆರಳು ನಮಗೆ ಬೀಳಬೇಕು ನಮ್ಮ ನೆರಳು ಇನ್ನೊಬ್ಬರಿಗೆ ಬಿದ್ದರೆ ಸವರ್ಣರಿಗೆ ಬಿದ್ದರೆ ಅವರು ಮೈಲಿಗೆ ಹಾಕ್ತಾರೆ ಅಂತಕ್ಕಂಥ ಕ್ರೂರ ವ್ಯವಸ್ಥೆ ಯಾವುದಾದ್ರೂ ದೇಶದಲ್ಲಿ ಇತ್ತು ಅನ್ನೋದಾದರೆ ಅದು ನಮ್ಮ ದೇಶದಲ್ಲಿ ಇತ್ತು ಅಂತಕ್ಕಂಥದ್ದು ಪ್ರತಿಯೊಬ್ಬರು ಖಂಡಿಸಲೇಬೇಕಂತಕ್ಕಂಥ ಮಾತು ಅಂಥ ಬದುಕಿನಲ್ಲಿ ಬದುಕಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಕಷ್ಟಪಟ್ಟರು ಅವರು ಒಂದು ನಿರ್ಧಾರ ಮಾಡಿಕೊಂಡ್ರು ನಾನಿಷ್ಟು ಶೋಷಣೆಗೆ ಒಳಗಾಗದೆ ಇದ್ದೇನೆ ನನ್ನ ಪೂರ್ವಜರು ಕೂಡ ಆಗಿದ್ದಾರೆ ಮುಂದಿನ ನನ್ನ ಜನಾಂಗ ಆಗಬಾರ್ದಂದ್ರೆ ನಾನು ಓದಬೇಕು ಎಷ್ಟು ಓದಬೇಕಂದ್ರೆ ಜಗತ್ತೇ ನನ್ನ ಕಡೆ ತಿರುಗಿ ನೋಡ್ಬೇಕಂತಕ್ಕಂಥ ಮನದಿಟ್ಟು ಇಟ್ಕೊಂಡು ಓದಿದ್ರು ಹಾಗೆ ಓದಿದ್ರು ಅವರ ತಂದೆ ತಾಯಿಗಳ ಆಶೀರ್ವಾದದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತಿನ ಕಾಲದಲ್ಲಿ ಓದಿರ್ತಕ್ಕಂಥ ಕೆಲವೇ ಕೆಲವು ಮೂರು ಜನರಲ್ಲಿ ಜಗತ್ತಿನೊಳಗೆ ಅತಿ ಹೆಚ್ಚು ಓದಿರ್ತಕ್ಕಂಥವ್ರ ಪೈಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ಒಬ್ಬರಾಗ್ತಾರೆ ಈ ದೇಶಕ್ಕೆ ಸಂವಿಧಾನವನ್ನು ಬರೀತಾರೆ ಅಂತ ದಿನವನ್ನ ಇವತ್ತು ನಾವು ಸ್ಮರಣೆ ಮಾಡ್ಕೊಳ್ತಾ ಇದ್ದೆ ಅಂತ ಮಹಾನ್ ನಾಯಕನ ಇವತ್ತು ನಾವು ಸ್ಮರಣೆ ಮಾಡ್ಕೊಳ್ತಾ ಇದ್ದೆ ಬಂಧುಗಳೇ ತಾವೆಲ್ಲ ಸೇರಿದಿರಿ ಜೋರು ಭಾಳ ಖುಷಿ ಪಡ್ಬೇಕು 2 ವರ್ಷದಿಂದ ನಾವು ಇದೇ ರೀತಿಯ ಕಾರ್ಯಕ್ರಮ ಮಾಡಿದ್ವಿ ಇಂಥ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮ ಇದೀಗ ತಾನೇ ನಮ್ಮ ಜಿಲ್ಲೆಯ ದಕ್ಷ ಪ್ರಾಮಾಣಿಕ ಜಿಲ್ಲಾಧಿಕಾರಿಗಳು ಶೋಷಿತ ಜನಾಂಗಕ್ಕೆ ನಿರಂತರವಾಗಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇರ್ತಕ್ಕಂಥವ್ರು ಎಲ್ಲ ಜನರ ಪ್ರೀತಿಗೆ ಪಾತ್ರರಾಗಿರ್ತಕ್ಕಂಥ ಸನ್ಮಾನ್ಯ ಸುಂದರೇಶ್ ಬಾಬು ಸಾಹೇಬ್ರು ಇದೀಗ ತಾನೇ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು ಕೆಲಸದ ಒತ್ತಡ ಇದೆ ಸಾಹೇಬ್ರಿಗೆ ಭಾಳ ಒತ್ತಡ ಇದೆ ಆದಾಗ್ಯೂ ಕೂಡ ಅವರಲ್ಲಿ ಕಳ್ಕೊಳ್ಳೋದೆ ಅವರಲ್ಲಿ ಕಳ್ಕೊಳ್ಳೋದೆ ಇವತ್ತು ಸಂವಿಧಾನದ ಮೂಲಕ ನಾವೆಲ್ಲ ಬದುಕ್ತಾ ಇದ್ವಿ ಅಂತಕ್ಕಂಥದ್ದು ಪರೋಕ್ಷವಾಗಿ ಶೋಷಿತ ಜನಾಂಗಕ್ಕೆ ಹೇಳಿಕೆ ಬಂದಿರತಕ್ಕಂಥ ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸನ್ಮಾನ್ಯ ಡಿವೈಸಿಪಿ ಸಾಹೇಬ್ರನ್ನ ಬೆಸ್ಟ್ ಅಭಿನಂದನೆ ಸಲ್ಲಿಸಿದ್ರು ಕೂಡ ಕಡಿಮೆ ಅಂತಕ್ಕಂಥ ಮಾತನ್ನು ಬಂಧುಗಳನ್ನು ಹೇಳಿಕೆ ಇಚ್ಛಪಡ್ತೀನಿ ಜೊತೆಗೆ ದೂರದ ಊರಿಂದ ಸನ್ಮಾನ್ಯ ಜಕ್ಕಪ್ಪನ ಸಾಹೇಬ್ರು ಬಂದಿದ್ದಾರೆ ಸನ್ಮಾನ್ಯ ಲವನ ನವಲಗುಂದ ಸಾಹೇಬ್ರು ಬಂದಿದ್ದಾರೆ ವೇದಿಕೆ ಮೇಲೆ ಗಂಡ ಮಾಡಿರೆಲ್ಲ ಕೂಡಿದ್ದಾರೆ ಸಮಾನತೆ ಹರಿಕಾರರ ಬಸವಣ್ಣನ ನಾದಿಯಾಗಿ ಬಸವಣ್ಣನ ತತ್ವಗಳನ್ನು ಈ ಭಾಗದಲ್ಲಿ ಯಾರಾದರೂ ಪ್ರತಿಪಾದನೆ ಮಾಡ್ತಾರೆ ಅನ್ನೋದಾದರೆ ಜಗದ್ಗುರು ತೋಂಟದಾರ ಮಠ ಇರ್ತಕ್ಕಂಥದ್ದನ್ನು ಭಾಳ ಹೆಮ್ಮೆ ಅಂತ ಹೇಳ್ಕೋಬೇಕು ಆ ಮಠದ ಚುಕ್ಕಾಣೆ ಹಿಡಿದಿರ್ತಕ್ಕಂಥ ಆಡಳಿತಾಧಿಕಾರಿಗಳು ಜೊತೆಗೆ ಲಿಂಗೈಕ್ಯ ಜಗದ್ಗುರುಗಳವರು ನಮಗೆ ಬಸವಣ್ಣರ ಹಾಗೆ ಕಾಣ್ತಾ ಇದ್ರು ಅಂಬೇಡ್ಕರ್ ಹಾಗೆ ಕಾಣ್ತಾ ಇದ್ರು ಅಂಥವರ ಒಡನಾಟದಲ್ಲಿ ಬೆಳೆದು ಬಂದಿರತಕ್ಕಂಥವ್ರು ಈ ಮಠದ ಜವಾಬ್ದಾರಿ ಎತ್ತುಕೊಂಡು ನಿರಂತರವಾಗಿ ಶೋಷಿತರ ಪರವಾಗಿ ನಮ್ಮೆಲ್ಲರ ಧ್ವನಿಯಾಗಿ ನಮ್ಮೆಲ್ಲರನ್ನ ಯಾವ ರೀತಿ 12 ಶತಮಾನ ಬಸವಣ್ಣರು ಕಂಡಿದ್ರು ಹಾಗೇನೆ ಈ ಈ ಮಠ ಕೂಡ ರೀ ನಮ್ಮನ್ನ ಈ ಮಠ ಕೂಡ ನಮಗೆ ಕಾಣ್ತಾ ಇದೆ ನಮಗೆ ಎಲ್ಲಿಲ್ಲದ ಖುಷಿ ನಮಗೆ ಎಲ್ಲಿಲ್ಲದ ಅಭಿಮಾನ ಅದೇ ರೀತಿಯಲ್ಲಿ ಇರ್ತಕ್ಕಂಥ ಆಡಳಿತ ಅಧಿಕಾರಿ ಆಗಿರ್ತಕ್ಕಂಥ ಸನ್ಮಾನ ಪಟ್ಟಣ ಶೆಟ್ಟಿ ಸಾಹೇಬ್ ಕೂಡ ಬಂದಿದ್ದಾರೆ ಅವರೆಲ್ಲರೂ ನಮಗೆಲ್ಲ ಖುಷಿ ಕೊಡುವಂಥದ್ದು ಹಿರಿಯರಾಗಿರ್ತಕ್ಕಂಥ ಈರಪ್ಪ ಕೊಂಡಗಲರಾಗಿರ್ಬೋದು ವಿರೂಪಾಕ್ಷಪ್ಪ ರಾಮಗಿರಿ ಆಗಿರ್ಬೋದು ನಮ್ಮ ಅಂಬೇಡ್ಕರ್ ಅಭಿವೃದ್ಧಿ ಅಧಿಕಾರಿ ಆಗಿರ್ತಕ್ಕಂಥ ಸನ್ಮಾನ್ಯ ನಾಯಕರ ಸಾಹೇಬ್ರು ಆಗಿರ್ಬೋದು ಅಂಬೇಡ್ಕರ್ ದಲಿತ ಸಂಘರ ಸಮಿತಿ ನಾಯಕರಾಗಿರ್ತಕ್ಕಂಥ ಶಿವಾನಂದ ತಮ್ಮಣ್ಣವರಾಗಿರ್ಬೋದು ನಮ್ಮ ಆನಂದ್ ಸಿಂಗಡಿಯವರಾಗಿರ್ಬೋದು ಪರಶುರಾಮ್ ಪೂಜಾರವರಾಗಿರ್ಬೋದು ಲಕ್ಷ್ಮಣ ತಗಡಿನ ಮನೆ ಆಗಿರ್ಬೋದು ಶರಣ ಪೂಜಾರವರಾಗಿರ್ಬೋದು ಜೊತೆಗೆ ಈ ಭಾಗದೊಳಗೆ ನಮ್ಮೆಲ್ಲರ ಧ್ವನಿಯಾಗಿ ಈ ರಾಜ್ಯದ 40 ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದಲ್ಲಿ ಕಟ್ಟಿರ್ತಕ್ಕಂಥ ಏಕೈಕ ಒಂದು ಕಾರ್ಯಕ್ರಮದ ಸಂಘಟನೆ ಅಂದ್ರೆ ಅದು ಕರ್ನಾಟಕ ದಲಿತ ಸಮಿತಿ ಪ್ರೀತಿಷ್ಠಪಟ್ಟ ನಾವು ನಮ್ಮ ಬೆಳೆಯನ್ನವರು ನಮ್ಮ ಪೂಜಾ ನಂಬಿಕೆ ನಂಬಿಕೆ ಧರ್ಮ ಧರ್ಮ ಮತ್ತು ಮತ್ತು ಉಪಾಸನೆಯ ಉಪಾಸನೆಯ ಸ್ವತಂತ್ರವನ್ನು ಸ್ವತಂತ್ರವನ್ನು ಸ್ಥಾನಮಾನ ಸ್ಥಾನಮಾನ ವ್ಯಕ್ತಿ ಗೌರವ ವ್ಯಕ್ತಿ ಗೌರವ ದೇಶದ ಏಕತೆ
ಆಲ್ಮೋಸ್ಟ್ ಉಳಿದ ದೊಡ್ಡವರುಗಳೆಲ್ಲರಿಗೂ ಇದ್ರ ಬಗ್ಗೆ ಈಗಾಗಲೇ ಗೊತ್ತಿರುತ್ತದೆ. ನಾವು ನಿಮ್ಮೆಲ್ಲರಿಗೂ ಗೊತ್ತಿದಾಗ ಈ ಬ್ರಿಟಿಷರು ನಮ್ಮ ದೇಶವನ್ನು ಒಂದು 200 ವರ್ಷಗಳಿಗೆ ಮೇಲ್ಪಟ್ಟು ಆಳಿದರು. ಸೊ ಆಲ್ಮೋಸ್ಟ್ ಆಳ್ತಾ ಬಂದು ಸೊ ಈ 1940s ಸೊ ಅವರು ನಮ್ಮ ದೇಶವನ್ನು ಆಳುವುದು ಅವ್ರಿಗೆ ಭಾಳ ಕಷ್ಟವಾಗಿದೆ ಮತ್ತು ಈ ದೇಶವನ್ನು ನಾವು ಮುಂದುವರಿಸ್ಕೊಂಡು ಆಳ್ಕೊಂಡು ಹೋಗುವುದು ಭಾಳ ಕಷ್ಟ ಆಗ್ತದೆ ಎಂದು ಇದನ್ನು ಬಿಟ್ಟು ಹೋಗೋಣ ಎಂದು ಒಂದು ನಿರ್ಧಾರಕ್ಕೆ ಬ್ರಿಟಿಷ್ನವರು ಬಂದಿದ್ದರು. ಅದುವರೆಗೆ ಯಾವುದೋ ಒಂದು ದೇಶವನ್ನು ನಾವು ಆಳಬೇಕು ಅಥವಾ ಆಡಳಿತ ನಡೆಸಬೇಕೆಂದರೆ ಅದಕ್ಕೊಂದು ಬೇಸ್ ಡಾಕ್ಯುಮೆಂಟ್ ಒಂದು ಬೇಕು. ನಾನು ನನ್ನ ಇಷ್ಟಕ್ಕೆ ನಾನು ಅಡ್ಮಿನಿಸ್ಟ್ರೇಷನ್ ಮಾಡ್ತೇನೆ. ಈಗ ನಾನೇ ಈಗ ಜಿಲ್ಲಾಧಿಕಾರಿಗಳಾಕಿ ನನ್ನ ಇಷ್ಟಕ್ಕೆ ನಾನು ನಿರ್ಧಾರಗಳನ್ನು ತೊಗೊಳ್ಳಿಕ್ಕೆ ಬರುವುದಿಲ್ಲ. ಪ್ರತಿಯೊಂದಕ್ಕೂ ಒಂದು ನಿಯಮ ಇರ್ತದೆ. ಸೊ ಒಂದು ಕಾನೂನು ಇರ್ತದೆ. ಅದು ಹೇಗೆ ನಡೆಸಬೇಕೆನ್ನುವುದಕ್ಕೆ ಒಂದು ಬೇಸ್ ಬೇಕಲ್ಲ. ಬ್ರಿಟಿಷ್ನರು ಅವರದೇ ಆದಂಥ ಒಂದು ಆ್ಯಕ್ಟನ್ನು ಇಟ್ಟುಕೊಂಡು ಸೊ ನಮ್ಮನ್ನು ಆಣ್ಕೊಂಡು ಬಂದಿದ್ದರು. ಸೊ ಈ ಗೌರ್ಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ 1935 ಅನ್ನೋ ಆ್ಯಕ್ಟ್ ಇತ್ತು. ಸೊ ಅದನ್ನೇ ಇಟ್ಟುಕೊಂಡೇ ಸೊ ಅವರು ನಮ್ಮ ದೇಶವನ್ನು ಅವರು ಆಂಡಿದರು. ಆಮೇಲೆ ಇಲ್ಲಿ ಬಿಟ್ಟು ಹೋಗೋಣ ಎಂದಿದ ಮೇಲೆ ಇವ್ರಿಗೆ ನಾವು ಸ್ವತಂತ್ರವನ್ನು ಕೊಟ್ಬಿಡೋಣ, ಇನ್ಮೇಲೆ ನಾವು ಇಲ್ಲಿದ್ದಿದ್ರೆ ನಮಗೆ ಸಮಸ್ಯೆ ಆಗ್ತದೆ, ಸೊ ಮತ್ತು ಇದು ಕಷ್ಟನೇ ಆಗ್ತದೆ ಎಂದು ಅವರು ನಿರ್ಧಾರ ಮಾಡಿದ ನಂತರ ನಮಗೆ ಸ್ವತಂತ್ರ ಕೊಡೋಣ ಎಂದು ಒಂದು ನಿರ್ಧಾರಕ್ಕೆ ಬರ್ತಾರೆ. ಸ್ವತಂತ್ರ ಕೊಡೋಣ ಎಂದು ನಿರ್ಧಾರಕ್ಕೆ ಬಂದಿದ ನಂತರ ಸೊ ಈ ದೇಶ ಹೇಗೆ ಈಗ ಅವ್ರಿಗಳಿಗೆ ನಾವು ಕೊಟ್ಬಿಟ್ಟಿದ್ರೆ ಅವ್ರು ಹೇಗೆ ಈಗ ಆಡಳಿತ ನಡೆಸ್ತಾರೆ, ಆಡಳಿತ ನಡೆಸ್ತಾರೋ ಇಲ್ಲವೋ ಎಂದು ಅವರಿಗೆ ಸ್ಟಾರ್ಟಿಂಗ್ನಲ್ಲಿ ಡೌಟ್ ಇತ್ತು. ಸೊ ಅದಕ್ಕೆ ಒಂದು ಸಂವಿಧಾನ ಬೇಕು, ಒಂದು ಆಡಳಿತ ನಡೆಸಲಿಕ್ಕೆ ಒಂದು ಬೇಸ್ ಬೇಕೆನ್ನುವ ಒಂದು ಕಾರಣದಿಂದ ಒಂದು ಸಂವಿಧಾನವನ್ನು ನಾವು ಮತ್ತು ಹೊಸದಾಗಿ ರೂಪಿಸಬೇಕು ಎಂದು ಒಂದು ನಿರ್ಧಾರಕ್ಕೆ ಬರ್ತಾರೆ. ಸೊ ನಿರ್ಧಾರಕ್ಕೆ ಬಂದಿದ ಮೇಲೆ ಈ ಸಂವಿಧಾನವನ್ನು ರೂಪಿಸಲಿಕ್ಕೆ ಒಂದು ಕಾನ್ಸ್ಟಿಟ್ಯೂಯಂಟ್ ಅಸೆಂಬ್ಲಿ ಎಂದು ಒಂದು ರಚನೆ ಮಾಡ್ತಾರೆ. ಸೊ ಆ ಕಾನ್ಸ್ಟಿಟ್ಯೂಯಂಟ್ ಅಸೆಂಬ್ಲಿಯ ಅಧ್ಯಕ್ಷರಾಗಿ ಸೊ ರಾಜೇಂದ್ರ ಪ್ರಸಾದ್ ಸಾಹೇಬರನ್ನು ಪ್ರೆಸಿಡೆಂಟಾಗಿ ನೇಮಕ ಮಾಡ್ತಾರೆ. ಸೊ ಆ ಕಮಿಟಿ ಚರ್ಚೆ ಮಾಡಿ ಈ ಕಾನ್ಸ್ಟಿಟ್ಯೂಷನನ್ನು ಹೇಗೆ ರೂಪಿಸಬೇಕು ಅದು ಬರೀಬೇಕಲ್ಲ. ಕಮಿಟಿ ಎಂದು ಬಂದಿದ ಮೇಲೆ ಮೇಯ್ನಾಗಿ ಆ ಕಾನ್ಸ್ಟಿಟ್ಯೂಷನಲ್ಲಿ ಏನೆಲ್ಲ ನಾವು ಮಾಡಿಕೊಂಡು ಮಾಡಬೇಕೆನ್ನುವುದನ್ನು ಒಂದು ರೂಪಿಸ್ಲಿಕ್ಕೋಸ್ಕರ ಡ್ರಾಫ್ಟಿಂಗ್ ಕಮಿಟಿ ಎಂದು ಒಂದು ರಚನೆ ಮಾಡ್ತಾರೆ. ಆ ಡ್ರಾಫ್ಟಿಂಗ್ ಕಮಿಟಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರನ್ನು ಅಧ್ಯಕ್ಷರಾಗಿ ನೇಮಕ ಮಾಡ್ತಾರೆ. ಸೊ ಜಗದ್ಗುರುಗಳು ಮಡವಂತಿಕೆಯಿಂದ ನಡೆಯುವಂತ ಸಂದರ್ಭದಲ್ಲಿ ಈ ಭಾರತದ ಸಂವಿಧಾನವನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಂದಂಥ ಸಂವಿಧಾನವನ್ನು ಭಾರತೀಯರ ಧರ್ಮಗ್ರಂಥ ಅಂತ ಮೊದಲು ಘೋಷಿಸಿದವರು ತೋಂಟದಾರ್ಯ ಸಿದ್ಧಲಿಂಗ ಗುರುಗಳು. ಆದ್ದರಿಂದ ಅವರಿಗೆ ನಾನು ತಲೆಬಾಗಿ ನಮಸ್ಕಾರ ಮಾಡ್ತೇನೆ. ಯಾಕಂದರೆ ಅವರು ಮಾಡಿದಂಥ ಸಾಧನೆ ಇದೆಯಲ್ಲ ನಾವು ನೆನೆಸ್ಕೋಬೇಕಾಗತ್ತೆ. ಎರಡನೇದ್ದು ಜಿಲ್ಲಾಧಿಕಾರಿಗಳಿಗೆ ಒಂದನ್ನು ಅಭಿನಂದನೆ ಕೊಡೋಣ ಅಂತಿದ್ದೀನಿ ನಾನು. ಏನು ಅಂತಂದರೆ ಭಾರತ ಸರ್ಕಾರದ ಈ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಂತಿದೇನು ಇದೆಯಲ್ಲ, ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ, ರಾಷ್ಟ್ರದಲ್ಲಿ ಟಾಪ್ 10 ಜಿಲ್ಲೆಗಳನ್ನು ಇದು ಆರೋಗ್ಯಪೂರ್ಣ ಹವಾಮಾನ ಇರುವಂಥ ಜಿಲ್ಲೆಗಳು ಅಂತ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಗದಗು ಪ್ರಥಮ ಸ್ಥಾನದಲ್ಲಿದೆ ಅನ್ನುವಂಥ ವಿಚಾರವನ್ನು ಅದಕ್ಕೆ ನಾನು ಜಿಲ್ಲಾ ಅಧಿಕಾರಿಗಳಿಗೆ ಅಭಿನಂದನೆ ಕೊಡ್ತೇನೆ. ಇದನ್ನೇ ಇದು ಮಾಲಿನ್ಯರಹಿತವಾದಂಥ ಹವಾಮಾನವನ್ನು ಆರೋಗ್ಯಪೂರ್ಣವನ್ನು ದಯವಿಟ್ಟು ಕಾಪಾಡ್ಕೋಬೇಕಾದ ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಅಂತ ನಾನು ಭಾವಿಸ್ತೇನೆ. ಎರಡನೇದಾಗಿ ನಮ್ಮ ಬಳ್ಳಾರಿ ಮಾಸ್ತರು ನನ್ನ ಈ ಗದಗ ಪರಿಸರಕ್ಕೆ ಆವಾಗವಾಗ ಭಾಷಣಕ್ಕೆ ಕರಿತಿರ್ತಾರೆ. ನಿನ್ನೆ ಹೇಳ್ತಾ ಇದ್ರು ಅವರು, ಭಾಳ ನೊಂದ್ಕೊಂಡು ಹೇಳ್ತಾ ಇದ್ರು, ಅರ್ಥಪೂರ್ಣವಾಗಿ ನಮ್ಮನ್ನು ನಾವು ಅರಿತುಕೊಳ್ಬೇಕಾದಂಥ ಸಂದರ್ಭ. ನಾನು ಯಾಕೆ ಇದನ್ನು ಪ್ರಸ್ತಾವನೆ ಮಾಡ್ತೇನೆ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಕೇವಲ ಅದೊಂದು ಇಟ್ ಇಸ್ ನಾಟ್ ಎ ಡಾಕ್ಯುಮೆಂಟ್ ಆಫ್ ದಿ ಅಡ್ವೊಕೇಟ್ಸ್, ವಕೀಲರ ದಾಖಲೆ ಅಲ್ಲ ಇದು. ಇದು ಭಾರತೀಯ ಸಮಾಜವನ್ನು ನಿಯಂತ್ರಿಸುವಂಥ, ಬದುಕನ್ನು ನಿಯಂತ್ರಿಸುವಂಥ ಒಂದು ದಾರಿ, ಸನ್ಮಾರ್ಗ ಇದು.
ಅದಕ್ಕೆ ನಾವು ಹೇಳ್ತಿರ್ತೇವೆ ಏನಂದ್ರೆ ತ್ರೇತಾಯುಗ ಹೋಯ್ತು, ದ್ವಾಪರಯುಗ ಹೋಯ್ತು, ಕಲಿಯುಗ ಹೋಯ್ತು. 72 ವರ್ಷಗಳ ಹಿಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಯುಗ ಪ್ರಾರಂಭ ಆಗಿದೆ. ಅದು ಸಂವಿಧಾನದ ಕಾರಣಕ್ಕೋಸ್ಕರ ಅದನ್ನು ನಾವು ನೆನೆಸ್ಕೋಬೇಕಾಗತ್ತೆ. ನಾವು ಇವತ್ತಿಗೂ ಅಸ್ಪೃಶ್ಯತೆ ಮಾತುಗಳನ್ನು ಆಡ್ತಿರ್ತೇವೆ. ಮಿಯಾಪುರ ಕುಷ್ಟಗಿ ತಾಲೂಕಿನ ಒಂದು ಹಳ್ಳಿ, ಅಲ್ಲಿ ಹನುಮಂತ ದೇವ್ರಗುಡಿ ಭಜಂತ್ರಿ ಮಗ ಅವನು ಹಿಂಗೆ ಕಣ್ಣು ಮುಚ್ಕೊಂಡು ದೇವ್ರ ಕೈ ಮುಗಿಯುವ ನಿಂತ್ಕೊಂಡಾಗ ಆ ಮಗ ಗೊತ್ತಿಲ್ಲ ಒಳಗೆ ಹೋಗ್ಬಿಟ್ಟ. ಅದನ್ನು ಇಡೀ ಊರವರು ಪ್ರತಿಭಟಿಸಿದ್ರು, ಇವನು ಕಂಪ್ಲೇಂಟ್ ಕೊಡೋಕ್ಕೂ ಅಲ್ಲಿಂದ. ಆದರೆ ಒಂದು ಭಾಳ ಆಶ್ಚರ್ಯಕರ ಘಟನೆ ಏನು ಅಂತಂದರೆ, ಆ ಕೊಪ್ಪಳ ಜಿಲ್ಲೆಯ ಎಸ್ ಪಿ ಸುಮೋಟೋ ಕಂಪ್ಲೇಂಟನ್ನು ತಾನೇ ಕಂಪ್ಲೇಂಟನ್ನು ಬುಕ್ ಮಾಡಿಕೊಂಡು ಅವ್ರನ್ನ ಅರೆಸ್ಟ್ ಮಾಡಿದರು. ಅಂಥ ಅಧಿಕಾರಿಗಳು ಬೇಕಾಗಿದೆ, ಅಂಥ ಅಧಿಕಾರಿಗಳು ಮಾತ್ರ ಬೇಕಾಗಿದೆ. ಯಾಕಂದರೆ ಆ ಜಿಲ್ಲಾಧಿಕಾರಿ ಏನು ವರಿಷ್ಠ ಅಧಿಕಾರಿ ಪೊಲೀಸರಲ್ಲ, ಅವರು ಸಂವಿಧಾನ ಪಾಲನೆ ಮಾಡಿದಂಥವ್ರು. ಈಗ ನಾವು ಸುರೇಂದ್ರ ಬಾಬು ಸರ್ ಮಾನ್ಯ ಬಾಯಲ್ಲಿ ಕೇಳಿದ್ವಲ್ಲ, ಇಂಥವರ ಬಾಯಿಯಲ್ಲೇ ಸಂವಿಧಾನ ರಕ್ಷಣೆ ಆಗಬೇಕು. ನಾವು ಎಲ್ಲಿವರೆಗೆ ಅರ್ಜಿ ಕೊಡುವಂಥದ್ದು? ಅದ್ರ ಜೊತೆಗೇ ನಾವೆಲ್ಲ ಹೇಳ್ತೇವೆ ಏನಂದರೆ, ಆಗಸ್ಟ್ 15 ತಾರೀಕಿಗೆ 1947 ಸ್ವಾತಂತ್ರ್ಯ ಬಂತು ಅಲ್ವಾ? ಸ್ವಾತಂತ್ರ್ಯ ಬಂತು ನಮಗೆ, ಸ್ವಾತಂತ್ರ್ಯ ಸಿಕ್ತು. ಹಾಗಾದ್ರೆ ಸ್ವಾತಂತ್ರ್ಯ ಕಳ್ಕೊಂಡಿದ್ದೆ ಯಾವಾಗ? ನಾವು ಸ್ವಾತಂತ್ರ್ಯ ಕಳ್ಕೊಂಡಿದ್ದು ಯಾವಾಗ? ಇತಿಹಾಸಕಾರಂಥ ಸತೀಶ್ ಪಾಶಿಯವರು ಆ ನಿಲುವಂದವರು ಹೇಳ್ಬೇಕು. ನೀವು ಸ್ವಾತಂತ್ರ್ಯ ಕಳ್ಕೊಂಡಿದ್ದು ಯಾವಾಗ? ವಿದ್ಯಾರ್ಥಿಗಳಿದ್ದರೆ ಅಧ್ಯಯನ ಮಾಡಬೇಕು. ಈ ದೇಶದಲ್ಲಿ ಇಬ್ಬರೇ ಇಬ್ಬರು ಲಂಡನ್ ವಿಶ್ವವಿದ್ಯಾಲಯದಲ್ಲಿ 8 ಅವಧಿಯ ಡಾಕ್ಟರ್ ಆಫ್ ಲಿಟ್ರೇಚರ್ ಸೈನ್ಸು ಪದವಿಯನ್ನು ಪಡೆದಂಥವ್ರು ಇಬ್ಬರೇ ಭಾರತೀಯರು. ಈಗಳಿಗೆವರೆಗೂ ಡಾಕ್ಟರ್ ಆಫ್ ಸೈನ್ಸ್ ಪಡೆದಂಥ ಭಾರತೀಯರು ಇಬ್ಬರೇ ಇಬ್ಬರು. 8 ಓದಿ ಡಾಕ್ಟರೇಟ್ ಪಡೆದಂಥವರು, ಡಾಕ್ಟರ್ ಆಫ್ ಸೈನ್ಸ್ ಆದಂಥವರು ಕೆ ಆರ್ ನಾರಾಯಣ ಅವರು. 8 ಅವಧಿಯ ಪದವಿಯನ್ನು ಕೇವಲ 2 ಓದಿ ಆ ಡಿ ಎಸ್ ಸಿಯನ್ನು ತನ್ನ ಮುಡುಗೇರಿಸಿಕೊಂಡಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ವಾಲ್ಮೀಕಿ ಶ್ರೀಗಳಿಂದ ಗದಗ್ ತಾಲೂಕಿನ 5 ಜನ ಜಾತ್ರಾಧ್ಯಕ್ಷರ ಆಯ್ಕೆ. ಗದಗ್ ಜಿಲ್ಲಾ ವಾಲ್ಮೀಕಿ ನಾಯಕ ಸೇವಾ ಸಂಘ ಹಾಗೂ ವಿಎಸ್ಎಸ್ ಸಂಯುಕ್ತ ಆಶ್ರಯದಲ್ಲಿ ಜಗದ್ಗುರು ಶ್ರೀ ವಾಲ್ಮೀಕಿ ಪ್ರಸನ್ನಾನಂದ ಮಹಾಸ್ವಾಮೀಜಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಇತ್ತೀಚೆಗೆ ಗಂಗಿಮಡಿ ರಸ್ತೆ ಹತ್ತಿರ ಗದಗ್ ಜಿಲ್ಲಾ ವಾಲ್ಮೀಕಿ ಭವನದಲ್ಲಿ ಜರುಗಿದ ಸಭೆಯಲ್ಲಿ 21 ಹಾಗೂ 22 ಸಾಲಿನ 4 ವರ್ಷದ ವಾಲ್ಮೀಕಿ ಜಾತ್ರೆಯು ಫೆಬ್ರವರಿ 8 ಮತ್ತು 9 ದಿನಾಂಕರಂದು ಜರುಗಲಿರುವ ಗದಗ್ ತಾಲೂಕಿನ ಜಾತ್ರಾ ಸಮಿತಿಯ 5 ಜನ ಅಧ್ಯಕ್ಷರನ್ನ ಪೂಜ್ಯರಾದ ಶ್ರೀ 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 ಪ್ರಸನ್ನಾನಂದ ಮಹಾಸ್ವಾಮೀಜಿಗಳವರ ಆದೇಶದ ಮೇರೆಗೆ ಹಾಗೂ ಗದಗ್ ಜಿಲ್ಲಾ ವಾಲ್ಮೀಕಿ ನಾಯಕ ಸೇವಾ ಸಂಘದ ಜಿಲ್ಲಾಧ್ಯಕ್ಷರಾದ ಬಸವರಾಜ ಬೆಳ್ದಡೆ ಅವರು ಹಾಗೂ ಗದಗ್ ತಾಲೂಕು ವಾಲ್ಮೀಕಿ ಸಮಾಜದ ಬಾಂಧವರ ಉಪಸ್ಥಿತಿಯಲ್ಲಿ ಆಯ್ಕೆ ಮಾಡಲಾಯಿತು. ಗದಗ್ ತಾಲೂಕಾ ಗದಗ್ ಬೆಡಗಿರಿ ಮತ್ತು ಎಲ್ಲ ಗ್ರಾಮಗಳ ಅಧ್ಯಕ್ಷ ಹಾಗೂ ಪದಾಧಿಕಾರಿಗಳು ಮತ್ತು ಆಯಾ ಗ್ರಾಮದ ವಾಲ್ಮೀಕಿ ಸಮಾಜದ ಗುರು ಹಿರಿಯರು, ನೌಕರ ಬಾಂಧವರು, ವಾಲ್ಮೀಕಿ ಸಮಾಜ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಯುವ ನಾಯಕರುಗಳು ಹಾಗೂ ಗದಗ್ ತಾಲೂಕಿನ ವಾಲ್ಮೀಕಿ ಸಮಾಜದ ಸಮಸ್ತ ಬಾಂಧವರು, ಗುರು ಹಿರಿಯರು, ತಾಯಂದಿರು ಸಭೆಯಲ್ಲಿ ಭಾಗವಹಿಸಿದ್ದರು. ವಿವಿಧ ಇಲಾಖೆ ಪ್ರಗತಿ ಪರಿಶೀಲನಾ ಸಭೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಉಪಹಂಚಿಕೆ ಯೋಜನೆಯಡಿ ಬಿಡುಗಡೆಯಾದ ಅನುದಾನದಲ್ಲಿ ಅರ್ಹ ಫಲಾನುಭವಿಗಳ ಆಯ್ಕೆ ಮಾಡಿ ವಿಳಂಬ ಮಾಡದೆ ನಿಗದಿತ ಸಮಯದಲ್ಲಿ ಗುಣಮಟ್ಟದಿಂದ ಕೂಡಿದ ಕಾಮಗಾರಿಗಳನ್ನು ಪೂರ್ಣಗೊಳಿಸಬೇಕು. ತನ್ಮೂಲಕ ಸದರಿ ಯೋಜನೆಯಡಿ ಆರ್ಥಿಕ ಹಾಗೂ ಭೌತಿಕ ಪ್ರಗತಿ ಪೂರ್ಣ ಪ್ರಮಾಣದಲ್ಲಿ ಸಾಧಿಸುವತ್ತ ಇಲಾಖೆ ಅಧಿಕಾರಿಗಳು ಕಾರ್ಯತತ್ಪರರಾಗಬೇಕೆಂದು ಜಿಲ್ಲಾಧಿಕಾರಿ ಎಂ ಸುಂದರೇಶ್ ಬಾಬು ಅವರು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಜಿಲ್ಲಾಡಳಿತ ಭವನದಲ್ಲಿ ಜರುಗಿದ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡ ಉಪಹಂಚಿಕೆ ಯೋಜನೆಯಡಿ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭರತ್ ಎಸ್ ರವರು ಮಾತನಾಡಿ, ಎಸ್ಎಸ್ಸಿ ಹಾಗೂ ಎಸ್ಸಿ ಮತ್ತು ಟಿಎಸ್ಸಿ ಉಪಹಂಚಿಕೆ ಯೋಜನೆಯಡಿ ಬಿಡುಗಡೆಯಾದ ಅನುದಾನದ ಸದ್ಬಳಕೆಯಾಗಬೇಕು. ಯಾವುದೇ ಕಾರಣಕ್ಕೂ ಅನುದಾನ ಲ್ಯಾಪ್ಸ್ ಆಗದಂತೆ ನೋಡಿಕೊಳ್ಳಬೇಕು ಎಂದರು.
ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕ ಪ್ರಶಾಂತ್ ವರಗಪ್ಪನವರ್ ಅವರು ಮಾತನಾಡಿ, ಎಸ್ಸಿ ಎಸ್ಇ ಉಪಹಂಚಿಕೆ ಯೋಜನೆಯಡಿ ಜಿಲ್ಲೆಯಲ್ಲಿ ವಿವಿಧ ಇಲಾಖೆ ಸೇರಿದಂತೆ ಅಕ್ಟೋಬರ್ 2021ರವರೆಗೆ ಒಟ್ಟಾರೆ 52.68 ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದ್ದು ಆ ಪೈಕಿ 34.49 ಕೋಟಿ ರೂಪಾಯಿ ಖರ್ಚಾಗಿದೆ. ಅದೇ ರೀತಿಯಾಗಿ ಟಿಎಸ್ಎ ಯೋಜನೆಯಡಿ ವಿವಿಧ ಇಲಾಖೆ ಸೇರಿದಂತೆ ಅಕ್ಟೋಬರ್ 2021ರವರೆಗೆ 22.42 ಕೋಟಿ ರೂಪಾಯಿ ಬಿಡುಗಡೆಯಾಗಿದ್ದು ಆ ಪೈಕಿ 14.56 ಕೋಟಿ ರೂಪಾಯಿ ಖರ್ಚಾಗಿದೆ ಎಂದು ಸಭೆಗೆ ತಿಳಿಸಿದರು. ನಿಜಶರಣ ಅಂಬಿಗರ ಚೌಡಯ್ಯನವರ ಸಮುದಾಯ ಭವನ ಅಡಿಗಲ್ಲು ಸಮಾರಂಭ. ಗದಗ ಜಿಲ್ಲಾ ನಿಜಶರಣ ಅಂಬಿಗರ ಚೌಡಯ್ಯನವರ ವಿವಿಧ ಉದ್ದೇಶಗಳ ಸೇವಾ ಟ್ರಸ್ಟ್ ಗದಗ ವತಿಯಿಂದ ಸಮುದಾಯ ಭವನದ ಅಡಿಗಲ್ಲು ಸಮಾರಂಭ ಜರುಗಿತು. ಗದಗ ಜಿಲ್ಲೆಯಲ್ಲಿ ಅಂಬಿಗ ಸಮಾಜದಿಂದ ಸಮುದಾಯಕ್ಕೆ ನಿವೇಶನ ಪಡೆದುಕೊಂಡು ಅಡಿಗಲ್ಲು ಸಮಾರಂಭ ಜರುಗುತ್ತಿರುವುದು ಅತ್ಯಂತ ಶ್ಲಾಘನೀಯ. ಮುಂಬರುವ ದಿನಗಳಲ್ಲಿ ಎಲ್ಲ ಸಮಾಜ ಬಂಧುಗಳು ಸಂಘಟಿತರಾಗಿ ಸಮುದಾಯ ಭವನ ಶೀಘ್ರ ನಿರ್ಮಾಣವಾಗಲಿ ಎಂದು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದ ಪೂಜ್ಯ ಶ್ರೀಶಾಂತ ಭೀಷ್ಮ ಚೌಡಯ್ಯ ಮಹಾಸ್ವಾಮಿಗಳು ಪೀಠಾಧ್ಯಕ್ಷರು ಅಂಬಿಗರ ಚೌಡಯ್ಯನವರ ಗುರುಪೀಠ ಕಂಚಾರ್ಗಟ್ಟಿ ನರಸೀಪುರ ಹಾರೈಸಿದರು. ಗದಗ ಮಾಜಿ ಶಾಸಕರಾದ ಡಿಆರ್ ಪಾಟೀಲ್ ರವರು ಶಿಲಾನ್ಯಾಸ ಅನಾವರಣಗೊಳಿಸಿದರು. ಮುಖ್ಯ ಅತಿಥಿಗಳಾಗಿ ರಾಜ್ಯ ಗಂಗಾ ಮತ್ತತ್ಸರ ಸಂಘ ಬೆಂಗಳೂರು ಅಧ್ಯಕ್ಷರಾದ ಬಿ ಮೌಲಾಲಿ ಆಗಮಿಸಿದರು. ಅತಿಥಿಗಳಾಗಿ ವಿಜಯನಗರ ಜಿಲ್ಲೆಯ ನೂತನ ಅಧ್ಯಕ್ಷರಾದ ಅಂಬಾಡಿ ನಾಗರಾಜ್ ಪಾಲ್ಗೊಂಡಿದ್ದರು. ಗದಗ ಜಿಲ್ಲಾ ಅಂಬಿಗರ ಚೌಡಯ್ಯನವರ ವಿವಿಧ ಉದ್ದೇಶಗಳ ಸೇವಾ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಜೆಬಿ ಗಾರ್ವಾಡ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಗದಗ ಜಿಲ್ಲಾ ಅಂಬಿಗರ ಚೌಡಯ್ಯನವರ ವಿವಿಧ ಉದ್ದೇಶಗಳ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದ ಬಿಎನ್ ಎರ್ನಾಳ್ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವೇದಿಕೆ ಮೇಲೆ ಗುರಣ್ಣ ಬಳಗಾನೂರ್ ಮಾಜಿ ಅಧ್ಯಕ್ಷರು, ನಗರಾಭಿವೃದ್ಧಿ ಪ್ರಾಧಿಕಾರ ಗದಗ ಅಶೋಕ್ ವಾಲಿಕಾರ್ ಕಾರ್ಯಾಧ್ಯಕ್ಷರು, ನಿಜಶರಣ ಅಂಬಿಗರ ಚೌಡಯ್ಯ ಗುರುಪೀಠ ನರಸೀಪುರ ಸಮಾಜದ ಹಿರಿಯರಾದ ಎಚ್ಎಚ್ ಬಾರ್ಕಿರ್ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಗದಗ ಜಿಲ್ಲಾ ಅಂಬಿಗರ ಚೌಡಯ್ಯನವರ ವಿವಿಧ ಉದ್ದೇಶಗಳ ಸೇವಾ ಟ್ರಸ್ಟ್ನ ಟ್ರಸ್ಟಿಗಳಾದ ವಿಜಿ ಬಾರ್ಕಿರ್, ಶ್ರೀಧರ್ ಸುಲ್ತಾನ್ಪುರ್, ಕೃಷ್ಣಾಣಿಗಿರಿ, ರಮಾಕಾಂತ್ ಹುನಗುಂದ್, ಮಂಜುನಾಥ ಸುಣಗಾರ್, ಗುರುತಿರ್ಲಾಪುರ್, ಮಾಲ್ತೇಶ್ ಬಾರ್ಕಿ, ಲಕ್ಷ್ಮಣ್ ಬಾರ್ಕಿ, ಗುರುನಾಥ್ ಆದೇಪ್ಪನವರ್, ಪರಶುರಾಮ್ ಬಾರ್ಕಿರ್, ಬಸಪ್ಪ ಬಾರ್ಕಿರ್, ಸುಭಾಸ್ ಕದಡಿ, ಕಾಶಪ್ಪ ಬೆಳಗಾನೂರ್ ಮುಂತಾದವರು ಉಪಸ್ಥಿತರಿದ್ದರು. ಲಕ್ಷ್ಮೇಶ್ವರ ತಾಲೂಕು ಅಧ್ಯಕ್ಷರಾದ ರಮೇಶ್ ರೀತಿ ಸ್ವಾಗತಿಸಿದರು, ಮಹೇಶ್ ಕೆರಿ ನಿರೂಪಿಸಿದರು. ಕೊನೆಗೆ ಟ್ರಸ್ಟ್ನ ಉಪಾಧ್ಯಕ್ಷರಾದ ಸಿಬಿ ಬಾರ್ಕಿರ್ ವಂದಿಸಿದರು. ವಿವೇಕಾನಂದಗೌಡ ಪಾಟೀಲರಿಗೆ ಕಸಾಪ ಅಧಿಕಾರ ಹಸ್ತಾಂತರ. ಇದೇ ನವೆಂಬರ್ 21ರಂದು ಗದಗ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಡೆದ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳ ಅಂತರದಿಂದ ಜಯಭೇರಿ ಭಾರಿಸಿ ಪರಿಷತ್ತಿಗೆ ಗದಗ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ವಿವೇಕಾನಂದಗೌಡ ಪಾಟೀಲ್ ಆಯ್ಕೆಯಾಗಿರುವುದು ಕನ್ನಡ ಸಾರಸ್ವತ ಲೋಕದಲ್ಲಿ ಸಚ್ಚಾರಿತ್ರವಂತರಿಗೆ ಸಾಹಿತಿಗಳಿಗೆ ದೊರೆತ ಜಯವಾಗಿದೆ ಎಂದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ವೀರಯ್ಯಸ್ವಾಮಿ ಹಿರೇಮಠ್ ನುಡಿದರು. ಇದೇ ಸಂದರ್ಭದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಕಾರ್ಯಾಲಯದಲ್ಲಿ ಗುರುವಾರ ನಡೆದ ಕನ್ನಡ ಸಾಹಿತ್ಯ ಪರಿಷತ್ತಿನ ಆಡಳಿತಾಧಿಕಾರಿ ವೀರಯ್ಯಸ್ವಾಮಿ ಹಿರೇಮಠ್ ಇವರು ಪರಿಷತ್ತಿನ ದಾಖಲೆಗಳನ್ನು ಹಸ್ತಾಂತರಿಸಿದರು. ಡಾ ಶಿವಪ್ಪ ಕುರಿ, ಡಾ ಅರ್ಜುನ್ ಗೋಲ್ಸಂಗಿ, ಡಿಎಸ್ ತಳವಾರ್, ಶಿವಾನಂದ ಗಿಡ್ನಂದಿ, ಕಿಶೋರ್ಬಾಬು ನಾಗರಕಟ್ಟಿ, ಸಿಕೆಎಚ್ ಕಡನಿ ಶಾಸ್ತ್ರಿ ಉಪಸ್ಥಿತರಿದ್ದರು. ಬಾಳೆ ಬೆಳೆ ಕತ್ತರಿಸಿ ನಾಶ ಮಾಡಿ ವಿಕೃತಿ ಮೆರೆದ ದುಷ್ಕರ್ಮಿಗಳು. ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಹೊಸೂರು ಗ್ರಾಮದ ರೈತರಾದ ಹಾಲೇಶ್ ಘಟ್ಟರೆಡ್ಡಿಹಾಳ್ ಅವರು ಸಾವಯವ ಕೃಷಿ ಪದ್ಧತಿ ಅಳವಡಿಸಿಕೊಂಡು 2.5 ಎಕರೆಯಲ್ಲಿ ಬೆಳೆದ ಬಾಳೆ ಬೆಳೆಯನ್ನು ದುಷ್ಕರ್ಮಿಗಳು ಕತ್ತರಿಸಿ ವಿಕೃತಿ ಮೆರೆದಿದ್ದಾರೆ. ಹೊಲಕ್ಕೆ ಭೇಟಿ ನೀಡಿದ ಕಲ್ಯಾಣ ಕರ್ನಾಟಕ ವೇದಿಕೆಯ ರಾಜ್ಯಾಧ್ಯಕ್ಷ ಪ್ರಭುರಾಜಗೌಡ ಪಾಟೀಲ್ ರವರು ಮಾತನಾಡಿ, ಮಗುವಿನಂತೆ ಬೆಳೆಸಿದ್ದ ಬಾಳೆ ಗಿಡಗಳನ್ನು ಕತ್ತರಿಸಿ ವಿಕೃತಿ ಮೆರೆದ ದುಷ್ಕರ್ಮಿಗಳನ್ನು ಬಂಧಿಸಿ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿದ್ದಾರೆ ಹಾಗೂ ಇಂತಹ ಘಟನೆಗಳು ಮರುಕಳಿಸಬಾರದೆಂದು ಬೇಸರ ವ್ಯಕ್ತಪಡಿಸಿದ್ದಾರೆ. ಸಾವಯವ ಕೃಷಿ ತರಬೇತಿದಾರರಾದ ಬಾಪುಗೌಡ ಅಳ್ಳರ್ಕಟ್ಟಿ ಹಾಗೂ ಕಲ್ಯಾಣ ಕರ್ನಾಟಕ ವೇದಿಕೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತಗೌಡ ಪಾಟೀಲ್ ರವರು ಮಾತನಾಡಿ, ಬಾಳೆ ಬೆಳೆಯನ್ನು ಕಳೆದುಕೊಂಡು ರೈತನ ಸಹಾಯಕ್ಕೆ ಶಾಸಕರು, ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಧಾವಿಸುವಂತೆ ಮನವಿ ಮಾಡಿದ್ದಾರೆ. ಸೈಕಲ್ ಜಾಥಾ. ವಿಶ್ವ ಮಧುಮೇಹ ದಿನದ ಅಂಗವಾಗಿ ಮಧುಮೇಹ ಮತ್ತು ದೈಹಿಕ ಆರೋಗ್ಯದ ಬಗ್ಗೆ ಜಾಗೃತಿ ಮೂಡಿಸಲು ಲಯನ್ಸ್ ಕ್ಲಬ್ ಮತ್ತು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ವತಿಯಿಂದ ಸೈಕಲ್ ಜಾಥಾವನ್ನು ಆಯೋಜಿಸಲಾಯಿತು. ಗುರುವಾರ ಬೆಳಗ್ಗೆ 6:00 ರಿಂದ 8:00 ಗಂಟೆಯವರೆಗೆ ಕೆಎಚ್ ಪಾಟೀಲ್ ಕ್ರೀಡಾಂಗಣದಿಂದ ಪ್ರಾರಂಭಗೊಂಡು ಡಿಸಿ ಕಚೇರಿ ಐಎಂಎ ಗದಗಕ್ಕೆ ಜಾಥಾ ಹಂತಗೊಂಡಿತು. ಮುಖ್ಯ ಅತಿಥಿ ಹಿರಿಯ ವೈದ್ಯರಾದ ಡಾ ಸೋಲೋಮನ್ ಸಿಯವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ 40ಕ್ಕೂ ಹೆಚ್ಚು ವೈದ್ಯರು ಮತ್ತು ಲಯನ್ಸ್ ಕ್ಲಬ್ ಸದಸ್ಯರು ಭಾಗವಹಿಸಿದ್ದರು. ಐಎಂಎ ಅಧ್ಯಕ್ಷರು ಡಾ ಪ್ಯಾರಲಿನ್ ನುರಾನಿ, ಐಎಂಎ ಗೌರವ ಕಾರ್ಯದರ್ಶಿ ಡಾ ಅರವಿಂದ ಕರಿನಾಗಣ್ಣವರವರು ಭಾಗವಹಿಸಿದ ಎಲ್ಲ ವೈದ್ಯರಿಗೆ ಮತ್ತು ಲಯನ್ಸ್ ಕ್ಲಬ್ನ ಮಾಜಿ ಗವರ್ನರ್ ಆನಂದ್ ಪೋತ್ನಿಸ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಡಾ ಶ್ರೀಧರ್, ಕಾರ್ಯದರ್ಶಿ ಡಾ ನವೀನ್, ಇನ್ನೂ ಅನೇಕರು ಉಪಸ್ಥಿತರಿದ್ದರು. ಕಲಕೇರಿ ಗ್ರಾಮದಲ್ಲಿ ಕೋಟ್ಫಾ ದಾಳಿ, 12 ಪ್ರಕರಣ ದಾಖಲು. ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶದ ಜಿಲ್ಲಾ ಕಾರ್ಯಕ್ರಮಾಧಿಕಾರಿ ಡಾ ಜಗದೀಶ್ ನುಚ್ಚಿನಿವರ ಮಾರ್ಗದರ್ಶನದಲ್ಲಿ ಮುಂಡರಗಿ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ತಾಲೂಕಾ ತಂಬಾಕು ನಿಯಂತ್ರಣ ತನಿಖಾ ದಳದ ಮೂಲಕ ಕೋಟ್ಫಾ ದಾಳಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮದಲ್ಲಿ ಸಾರ್ವಜನಿಕವಾಗಿ ಧೂಮಪಾನ ಮಾಡುವವರಿಗೆ ಧೂಮಪಾನ ನಿಷೇಧ ಹಾಗೂ 18 ವರ್ಷದೊಳಗಿನವರಿಗೆ ತಂಬಾಕು ನಿಷೇಧದ ನಾಮಫಲಕ ಬಿತ್ತರಿಸದಿರುವ ಅಂಗಡಿ ಮುಂಗಟ್ಟುಗಳಿಗೆ, ಶಿಕ್ಷಣ ಸಂಸ್ಥೆಗಳ ಆವರಣದಿಂದ 100 ಗಜದವರೆಗೆ ತಂಬಾಕು ಉತ್ಪನ್ನಗಳ ಮಾರಾಟ ಮಾಡುವ ಅಂಗಡಿಗಳಿಗೆ ಸಾರ್ವಜನಿಕರಲ್ಲಿ ಕೋಟ್ಫಾ ಕಾಯ್ದೆ ಕುರಿತು ಜಾಗೃತಿ ಮೂಡಿಸಲಾಯಿತು.
ಕಾಯ್ದೆ ಉಲ್ಲಂಘನೆಯ ವಿರುದ್ಧ ಕ್ರಮ ಕೈಗೊಂಡು ಒಟ್ಟು 12 ಪ್ರಕರಣ ದಾಖಲಿಸಿ 1,150 ರೂಪಾಯಿ ದಂಡ ವಿಧಿಸಲಾಯಿತು. ಕೋಟ್ಪಾದಾಳಿ ತಂಡದಲ್ಲಿ ಕಲಕಿರಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯಾಧಿಕಾರಿ ಡಾ ಎಸ್ಎಸ್ ಪಾಟೀಲ್, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶದ ಜಿಲ್ಲಾ ಸಲಹೆಗಾರ ಗೋಪಾಲ್ ಸುರ್ಪುರ, ಆರೋಗ್ಯ ಇಲಾಖೆ ಅಧಿಕಾರಿ ಎಂಎಸ್ ರಬ್ಬನ್ಗೌಡರ್, ಆರೋಗ್ಯ ಶಿಕ್ಷಣಾಧಿಕಾರಿ ಶ್ರೀಮತಿ ಎಂಎಸ್ ಸಜ್ಜನ್, ಗ್ರಾಮ ಪಂಚಾಯಿತಿಯ ಪಿಡಿಒ ಮಂಜುಳಾ ಪಾಟೀಲ್, ಮಹೇಶ್ ಬಳಗಿರ್, ಫಯಾಜ್ಎಂ ಹಾಗೂ ಪೊಲೀಸ್ ಇಲಾಖೆಯ ಎಸ್ಎಂ ಸಾತನೂರ್, ಶ್ರೀಮತಿ ಎಂಎಂ ಸಿರ್ಸಂಗಿ, ಅಂಗನವಾಡಿ ಮೇಲ್ವಿಚಾರಕರು ಹಾಜರಿದ್ದರು. ಮಹಿಳಾ ದೌರ್ಜನ್ಯ ತಡೆ ದಿನಾಚರಣೆ. ಜಿಒಜಿಎಸ್ ಮತ್ತು ಐಎಂಎ ಮಹಿಳಾ ವಿಭಾಗವು ಇಂದು ಮಹಿಳಾ ದೌರ್ಜನ್ಯ ತಡೆ ದಿನಾಚರಣೆಯನ್ನು ಆಚರಿಸಿತು. ಜನಸಾಮಾನ್ಯರಿಗೆ ವಿಶೇಷವಾಗಿ ಮಹಿಳೆಯರಲ್ಲಿ ಜಾಗೃತಿ ಮೂಡಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಪೊಲೀಸ್ ಅಧಿಕಾರಿಯಾದ ಎಸ್ಪಿ ಗೌಡರ್, ಎಸ್ಪಿಎಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ಗಳಾದ ಮಹಾಂತೇಶ್ ಶಿಗ್ಲಿ ಅವರು ಮಾತನಾಡಿ, ಕಾನೂನಿನ ರೀತಿಯಲ್ಲಿ ಮಹಿಳೆಯರ ಮೇಲಿನ ದೌರ್ಜನ್ಯ ಹಾಗೂ ಮಹಿಳೆಯರ ಈ ದೌರ್ಜನ್ಯ ತಡುವಿಕೆ ಕುರಿತು ಅತ್ಯುತ್ತಮವಾದ ಉಪನ್ಯಾಸಗಳನ್ನು ನೀಡಿದರು. ಸಮಾರಂಭದಲ್ಲಿ ಹೆಚ್ಚಿನ ಮಹಿಳಾ ವೈದ್ಯರು ಮತ್ತು ಅತಿಥಿಗಳು ಭಾಗವಹಿಸಿದ್ದರು. ದತ್ತು ಪೋಷಕತ್ವದಡಿ ಮಕ್ಕಳಿಲ್ಲದ ದಂಪತಿಗಳಿಗೆ ಮಗು ಹಸ್ತಾಂತರ. ಸಕಲ ಜೀವರಾಶಿಗಳಲ್ಲಿ ಮಾನವ ಜನ್ಮ ಸಾರ್ಥಕತೆಯನ್ನು ಪಡೆದುಕೊಂಡಿದೆ. ಮಕ್ಕಳನ್ನು ಪೋಷಿಸಿ ಅವರಿಗೆ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ನೀಡುವುದು ಭಾರತೀಯ ಸಂಸ್ಕೃತಿಯಾಗಿದೆ ಎಂದು ಅಡ್ನೂರ ರಾಜೂರ ಗದಗ ಬ್ರಹ್ಮನ್ ಮಠದ ಪೂಜ್ಯ ಅಭಿನವ ಪಂಚಾಕ್ಷರ ಶಿವಾಚಾರ್ಯ ಮಹಾಸ್ವಾಮಿಗಳು ಅಭಿಪ್ರಾಯಪಟ್ಟರು. ಅವರು ಗುರುವಾರ ಬೆಡಗೆರೆಯ ಸೇವಾ ಭಾರತಿ ಟ್ರಸ್ಟ್ ಅಮೂಲ್ಯ ವಿಶೇಷ ದತ್ತು ಸ್ವೀಕಾರ ಸಂಸ್ಥೆ ಏರ್ಪಡಿಸಿದ್ದ ದತ್ತು ಪೋಷಕತ್ವದಡಿ ಬೆಂಗಳೂರು ಹಾಗೂ ಪಾವಗಡದ ಮಕ್ಕಳಿಲ್ಲದ ದಂಪತಿಗಳಿಗೆ 2 ಗಂಟು ಮಕ್ಕಳನ್ನು ಹಸ್ತಾಂತರಿಸಿ ಸಮಾರಂಭದ ಸಾನ್ನಿಧ್ಯ ವಹಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಗದಗ ಜಿಲ್ಲಾ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ರವಿ ಗುಂಜಿಕರ ಆಗಮಿಸಿದ್ದರು. ಮಕ್ಕಳ ಕಲ್ಯಾಣ ಸಮಿತಿಯ ಸದಸ್ಯೆ ಅನ್ಪೂರ್ಣ ಗಾಣಿಗೇರ್ ಮಕ್ಕಳ ಕಲ್ಯಾಣ ಸಮಿತಿಯ ಕಾರ್ಯಚಟುವಟಿಕೆಗಳನ್ನು ವಿವರಿಸಿದರು. ದತ್ತು ಸ್ವೀಕಾರ ಸಂಸ್ಥೆಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಬೆಲ್ಲದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ವೇದಿಕೆ ಮೇಲೆ ಸಂಸ್ಥೆ ಸದಸ್ಯರಾದ ಲಲಿತಾಬಾಯಿ ಮೇರ್ವಾಡಿ, ನಾಗವೇಣಿ ಕಟ್ಟಿಮನಿ, ಶ್ರೀಧರ್ ಉಡ್ಪಿ, ಮಂಜುನಾಥ್ ಚನ್ನಪ್ಪನವರು ಉಪಸ್ಥಿತರಿದ್ದರು. ಜ್ಯೋತಿ ಮಾಗುಂಡ ಪ್ರಾರ್ಥಿಸಿದರು. ಸಂಸ್ಥೆಯ ಕಾರ್ಯದರ್ಶಿ ಸುಭಾಷ್ ಬಬ್ಲಾದಿ ಸ್ವಾಗತಿಸಿ ಪರಿಚಯಿಸಿದರು. ಚನ್ನಯ್ಯ ಬೊಮ್ಮನಹಳ್ಳಿ ನಿರೂಪಿಸಿದರು. ಪ್ರಾಚಾರ್ಯ ಮಾರುತಿ ಕಟ್ಟಿಮನಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೊನೆಗೆ ರಾಜೇಶ್ ಖಟ್ವಟೆ ವಂದಿಸಿದರು. ಆರ್ಡಿಪಿಆರ್ ಕ್ರೀಡಾಕೂಟ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಎಲ್ಲ ಸ್ತರದ ನೌಕರರು ಕ್ರೀಡಾಕೂಟದಲ್ಲಿ ಭಾಗವಹಿಸುವ ಮೂಲಕ ದೈಹಿಕ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಎಂ ಸುಂದರೇಶ್ ಬಾಬು ಹೇಳಿದರು. ನಗರದ ಕೆಎಚ್ ಪಾಟೀಲ್ ಕ್ರೀಡಾಂಗಣದಲ್ಲಿ ಏರ್ಪಡಿಸಲಾದ 2 ದಿನಗಳ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ನೌಕರರ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭರತ್ ಎಸ್ರವರು ಮಾತನಾಡಿ, 2 ದಿನಗಳ ಈ ಕ್ರೀಡಾಕೂಟದಲ್ಲಿ ಇಲಾಖಾ ನೌಕರರು ಹೆಚ್ಚು ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಕ್ರೀಡಾಭಿಮಾನ ಮೆರೆಯಬೇಕು. ನೌಕರರು ಕ್ರೀಡಾಕೂಟದಲ್ಲಿ ಉತ್ಸಾಹದಿಂದ ಪಾಲ್ಗೊಂಡು ದೈಹಿಕ ಚಟುವಟಿಕೆ ಹೊಂದಬೇಕು ಎಂದರು. ಈ ಸಂದರ್ಭದಲ್ಲಿ ಸಂವಿಧಾನ ದಿನಾಚರಣೆಯ ಅಂಗವಾಗಿ ಸಂವಿಧಾನ ಪೀಠಿಕಾ ಭಾಗ ಹಾಗೂ ಕ್ರೀಡಾ ಪ್ರತಿಜ್ಞಾ ವಿಧಿಯನ್ನು ಎಲ್ಲ ನೌಕರರು ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ ಎಲ್ಲ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಇಲಾಖಾ ನೌಕರರು ಪಾಲ್ಗೊಂಡಿದ್ದರು. ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಬಿಕಲ್ಲೇಶ್ ಸ್ವಾಗತಿಸಿದರು. ತಾಲೂಕು ಪಂಚಾಯತಿ ಕಾರ್ಯನಿರ್ವಾಹಕ ಅಧಿಕಾರಿ ಸಂತೋಷ್ ಪಾಟೀಲ್ ವಂದಿಸಿದರು. ಗದಗ ಜಿಲ್ಲೆಯ ಸಮಸ್ತ ಕಟ್ಟಡ ಕಾರ್ಮಿಕರ ಸಂಘಟನೆಯಿಂದ ಗುರುವಂದನೆ. ಸತ್ಯ, ಶುದ್ಧ, ಪ್ರಾಮಾಣಿಕತೆ ಮತ್ತು ನಿಷ್ಠೆಯಿಂದ ಮಾಡುವ ಕಾಯಕ ಫಲ ಕೊಡುವುದು. ಅಂತಹ ಕಾಯಕವನ್ನು ಮಾಡುವ ಮೂಲಕ ಶ್ರಮಿಕರು ತಮ್ಮ ಬದುಕಿನಲ್ಲಿ ಆತ್ಮಸಂತೃಪ್ತಿ ನೆಮ್ಮದಿಯನ್ನು ಕಾಣಬೇಕೆಂದು ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಪೀಠಾಧಿಪತಿ ಪೂಜ್ಯ ಡಾ ಕಲ್ಲೇಜಿನವರು ಹೇಳಿದರು. ಅವರು ಗುರುವಾರ ನಗರದ ಶ್ರೀಮತಿ ಯುಜಿ ಕುಷ್ಟಗಿ ರೋಟರಿ ಕಮ್ಯುನಿಟಿ ಕೇರ್ ಸೆಂಟರ್ದಲ್ಲಿ ಗದಗ ಜಿಲ್ಲೆಯ ಸಮಸ್ತ ಕಟ್ಟಡ ಕಾರ್ಮಿಕರು ತಮಗೆ ಏರ್ಪಡಿಸಿದ್ದ ಗುರುವಂದನಾ ಸಮಾರಂಭದಲ್ಲಿ ಗೌರವ ಸಮರ್ಪಣೆ ಪಡೆದು ಆಶೀರ್ವಚನ ದಯಪಾಲಿಸಿದರು. ಗದಗ ಜಿಲ್ಲಾ ಲೇಖಕಿಯರ ಸಂಘದ ಅಧ್ಯಕ್ಷೆ ಕವಿತಾ ದಂಡೇನ್ ಅತಿಥಿ ಉಪನ್ಯಾಸ ನೀಡಿದರು. ವಿಶೇಷ ಆಹ್ವಾನಿತರಾದ ಹಿರಿಯ ಕಾರ್ಮಿಕ ಬೇಲೇರಿ ಬಾಜು ಮೇಸ್ತ್ರಿ ಸಂದರ್ಭೋಚಿತವಾಗಿ ಮಾತನಾಡಿದರು. ಗದಗ ಬಿಡಗಿರಿ ಕಟ್ಟಡ ಕಾರ್ಮಿಕರ ಮಹಾಸಂಘದ ಅಧ್ಯಕ್ಷ ಎಂಐ ನವಲೂರ್ ಅಧ್ಯಕ್ಷತೆ ವಹಿಸಿದರು. ಸ್ಫೂರ್ತಿ ಪಾಟೀಲ್, ಅನುಷಾ ಮಾಂಟ್ರೆ, ವೈಷ್ಣವಿ ನಿಲ್ಗುಂದ್ ಪ್ರಾರ್ಥಿಸಿದರು. ಕೆಬಿ ಗುಡ್ಗುಂಟಿ ಸ್ವಾಗತಿಸಿದರು. ನಾಶೀರ್ ಚಿಕ್ಕೆನ್ಕೊಪ್ಪ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕೊನೆಗೆ ಶರೀಫ್ ಯಾದಗಿರಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆಯ ಯೋಜನಾ ನಿರ್ದೇಶಕ ಸಂದೇಶ್ ಪಾಟೀಲ್, ಗದಗ ಬಿಡಗಿರಿ ರೋಟರಿ ಕ್ಲಬ್ ಅಧ್ಯಕ್ಷ ಅರವಿಂದ್ ಸಿಂಗ್ ಬ್ಯಾಳಿ, ಗೃಹ ರಕ್ಷಕ ದಳದ ಜಿಲ್ಲಾ ಕಮಾಂಡೆಂಟ್ ವಿಶ್ವನಾಥ್ ಎಳಮಲಿ, ಗದಗ ಜಿಲ್ಲೆಯ ಸಮಸ್ತ ಕಟ್ಟಡ ಕಾರ್ಮಿಕರ ಸಂಘದ ಪದಾಧಿಕಾರಿಗಳು, ಕಾರ್ಮಿಕ ವೃಂದದವರು ಪಾಲ್ಗೊಂಡಿದ್ದರು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ವಂದನೆಗಳು.